ವೆಲ್ಕಮ್ ಟು ಕ್ರಿಯೇಟಿವ್ ವಿಲೇಜ್ ಕುಕಿಂಗ್. ನಾವು ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಶೇರ್ ಮಾಡಿ ಪ್ಲೀಸ್. ಎಲ್ಲರೂ ಬನ್ನಿ, ಮಜಾ ಮಾಡೋಣ. ನೋಡಿ ಸ್ನೇಹಿತರೆ, ಪಾನಿಗೆ ಇವಾಗ ನಾವ್ ಏನೇನ್ ಬೇಕೋ ಅದನ್ನ ಇದು ರುಬ್ಕೊಳ್ಳೋದಕ್ಕೆಲ್ಲ ಹಾಕೋಬೇಕು. ಮೆಣಸಿನ್ಕಾಯಿ 200 ಗ್ರಾಮು, 100 ಗ್ರಾಮು ಶುಂಠಿ, ಬೆಳ್ಳುಳ್ಳಿ 100 ಗ್ರಾಮು, 50 ಗ್ರಾಮು ಲೆಮನ್ ಸಾಲ್ಟು, ಪುದೀನ 1 ಕಾಲ್ಕಟ್ಟು, ಇದನ್ನೆಲ್ಲ ನಾವು ರುಬ್ಬಿಕೊಂಡು ಪಾನಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ರುಬ್ಬಿಕೊಂಡಿರೋದನ್ನ ಈ ಥರ ಬಟ್ಟೆ ಮೇಲೆ ಹಾಕ್ಕೊಂಡು ಅದ್ರ ರಸ ಫುಲ್ಲು ಎಲ್ಲ ಹಿಂಡ್ಕೊಂಬಿಡ್ಬೇಕು. ಯಾಕಂದ್ರೆ ಪಾನಿ ಮಾಡ್ಕೊಳ್ಳೋಕೆ ನಾವು ಇವಾಗ 20 ಲೀಟ್ರಿಗೆ ಅಷ್ಟು ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಒಂದು ಯಾವ್ದಾನ ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂತಂದರೆ ಕೈಯೆಲ್ಲ ತುಂಬ ಉರಿ ಬಂದ್ಬಿಡ್ತದೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಅದರಿಂದ. ಅದಾದಮೇಲೆ ಒಂದು ಇಡಿಯಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ನಾವು ಹಿಂಡ್ಕೊಂಡಿರ್ತೀವಲ್ಲ ರುಬ್ಕೊಂಡಿರೋದನ್ನೆಲ್ಲನೂ ಅದ್ರ ಜೊತೆಗೆ ಒಂದು 50 ಗ್ರಾಮ್ ಅಷ್ಟು ಲೆಮನ್ ಸಾಲ್ಟ್ನ ಆ್ಯಡ್ ಮಾಡ್ಕೋಬೇಕು. ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಪಾನಿಪುರಿ ಸೂಪರಾಗಿ ಮಾಡಬೇಕು ಇವತ್ತು, ಅದರಲ್ಲೂ ನಮ್ಮದೇ ತಾಲೂಕು ಬಂಗಾರಪೇಟೆ ಪ್ರಪಂಚ ಎಲ್ಲ ಫೇಮಸ್ಸು. ಈ ಪಾನಿಪುರಿ ಎಲ್ಲ ತಿನ್ನಕ್ಕ ಈ ಬಂಗಾರಪೇಟೆ ಕಣ, ಪಾನಿಪುರಿ ತಿನ್ನಕ್ಕ ಈ ಬೆಂಗಳೂರು ಕಡೆಯಿಂದ ಎಲ್ಲ ಬರ್ತಾರ, ನಾವು ಕಾರ್ಗಳು ಹಾಕ್ಕೊಂಡು ಬಂದಿರ್ತಾರ. ಅಷ್ಟು ಫೇಮಸ್ಸು, ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗೆಲ್ಲ ಬಂದು ಬಂಗಾರಪೇಟೆ ತಿಂದ್ಬಿಟ್ಟು ಹೋಗ್ರೆ. ನಾವು ಒಂದ್ಕಿಂತ ಕಾರಾಗ ತಿಂದ್ಬಿಟ್ಟು ಬಂದಿಲ್ಲನ. ಏನು, ನಮ್ಮ ಬಂಗಾರಪೇಟೆ ನಾವು ಹೋಗ್ಬೇಕೇನ? ನೋಡಿ, ಇವಾಗ ನಾವು ಮಾಡ್ತಾ ಇದ್ರಲ್ಲ. ಸಣ್ಣ ಸಣ್ಣ ಚೂರ್ ಥರ ಜಿಕ್ಕೋಬೇಕು ಆ ಪೂರಿಯಲ್ಲಿ, ಈ ಥರ ಸಣ್ಣ ಸಣ್ಣ ಇಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತದೆ. ಕೊತ್ತಂಬರಿ ಸ್ವಲ್ಪ ಎಷ್ಟು ನಾ ಕಟ್ಟ? 30 ರೂಪಾಯಿ ಅಂತ ಕಟ್ಟಿ ನಾನು ಕೇಳಿದ್ದು. ನೀವು ಕಾಣಿಸಲ್ಲ ಇವಾಗ? ಹಾಂ, ಇವತ್ತು ಬೆಳಿಗ್ಗೆ ಇವತ್ತು ಅಷ್ಟೇ 30 ರೂಪಾಯಿ ಕಡಿಮೆ ಒಂದು ಕಟ್ಟು ಕೂಡ ಕೊಡೋಣ. ನಾವು ಬೆಳೆದ್ರೆ 2 ರೂಪಾಯಿ 3 ರೂಪಾಯಿ ಕೇಳ್ತಾರ ಅವ್ರು ಮಾತ್ರ. ಕೊಟ್ಟರೆ 5 ರೂಪಾಯಿ ಕೊಡೋದು ಕಟ್ಟಿಗೆ, ಅವ್ರು ಮಾರೋದು 30 ರೂಪಾಯಿ. ಯಾವಾಗಿದ್ರು ರೈತರೇ ಲಾಸ್ ಆಗೋದು, ಈ ಮಧ್ಯದಾಗಿರೋರು ಒಳ್ಳೆ ದುಡ್ಡು ಮಾಡ್ತಾರೆ. ಸಣ್ಣಕ್ಕೆ ಬರ್ಬೇಕು, ಹಂಗೆ ಬಂದರೆ ಮಸ್ತ್ ಇರ್ತದೆ ತಿನ್ನಕ್ಕ. ನೋಡಿ, ಈ ಥರ ಬಟಾಣಿ ಚೆನ್ನಾಗಿ ಬೆಂದಿರಬೇಕು. ಬೆಂದಿರೋ ಬಟಾಣಿನ ನಾವು ಯೂಸ್ ಮಾಡ್ಕೋಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಹಚ್ಕೊಂಡಿರೋ ಈರುಳ್ಳಿ, ಈ ಕೊತ್ತಂಬರಿ ನೋಡಿ, ಇದು ಕ್ಯಾರೆಟ್ ಎಲ್ಲನೂ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದೆಲ್ಲನೂ ರೆಡಿ ಆಯಿತು. ಇವಾಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ಒಂದೊಂದು ಎಲ್ಲ ನೀಟಾಗಿ ಇಟ್ಕೊಂಡು ಆ ಪೂರಿ ಒಳಗಡೆ ಇದನ್ನ ಹಾಕೋಬೇಕು. ನೋಡಿ ಸ್ನೇಹಿತರೆ, ಚೆನ್ನಾಗಿರೋ ಅಂಥದ್ದು ಈ ತೆಳ್ಳಗಿರ್ಬೇಕು, ಆ ಥರದ್ದು ಪೂರಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರ್ತದೆ.
ಯಾಕಂದ್ರೆ ಬಾಯಲ್ಲಿ ಮತ್ತೆ ಗಾಯಗಳಾಗ್ಬಾರ್ದಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿರ್ತದೆ ಪೂರಿ. ತುಂಬಾ ಚೆನ್ನಾಗಿರೋದು ನಮ್ಮ ಬಂಗಾರಪೇಟೆಯಿಂದನೇ ತರಿಸ್ಕೊಂಡಿರೋದು, ಇದು ತುಂಬಾ ಚೆನ್ನಾಗಿರೋದು, ಇದು ಟೇಸ್ಟ್ ಅಷ್ಟೇ ಚೆನ್ನಾಗಿರ್ತದೆ. ಬಂಗಾರಪೇಟೆ ಪಾನಿಪುರಿ ಇದು ನೋಡಿ, ಈ ತರ ನೀಟಾಗಿ ತಕೊಂಡಿರೋದ್ನೆಲ್ಲ ಈ ತರ ಸೆಂಟ್ರಿಗೆಲ್ಲ ಹೋಲ್ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಒಂದೊಂಚೂರು ಬಟಾಣಿ ಹಾಕೋಬರೋಣ. ಈಗ ನೋಡಿ, ಈ ಥರ ಎಲ್ಲದಕ್ಕೂ ಸಮವಾಗಿ ಎಲ್ಲ ಹಾಕ್ಕೊಳ್ಳೋಣ. ಬಟಾಣಿ ಹಾಕ್ಕೊಂಡು ಇದಾದಮೇಲೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಈರುಳ್ಳಿದು ಅದೆಲ್ಲನೂ ಒಂಚೂರು ಚೂರು ಹಾಕ್ಕೊಳ್ಳೋಣ. ನೋಡಿ, ಪಾನಿ ಇದೆಯಲ್ಲ, ಅದನ್ನು ಒಂದು 2 ಗಂಟೆ ಕಾಲ ಇಕ್ಬಿಟ್ರೆ ಇನ್ನೂ ಚೆನ್ನಾಗಿ ನೀಟಾಗಿ ಒಳ್ಳೆ ನೀರಿದ್ದಂಗೆ ಇರ್ತದೆ. ಇವಾಗ ಒಂಚೂರು ಕಲರ್ ಇದೆ, ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ. ಈ ಥರ ರೆಡಿ ಮಾಡ್ಕೊಂಡು ಇದಾದಮೇಲೆ ನಾವು ತಿನ್ನೋದಕ್ಕೆ ರೆಡಿ ಆಗಬೇಕು. ನಮ್ಮ ಬಂಗಾರಪೇಟೆ ಪಾನಿಪುರಿ ಈ ಹಳ್ಳಿಯಲ್ಲಿ ಬಂದು ಈ ಥರ ಈ ಹೊರಗಡೆ ಈ ಬಂಡೆಗಳ ಮೇಲೆ ಮಾಡ್ಕೊಂಡು ತಿಂತಾ ಇರೋದಕ್ಕೆ ಅದ್ರ ಟೇಸ್ಟ್ ಇನ್ನೂ ಒಂಚೂರು ಜಾಸ್ತಿ ಆಗಿದೆ ಬ್ರೋ. ಏನೊಬ್ಬೊಬ್ರು ನೂರು ನೂರು ತಿನ್ಬೋದಪ್ಪ. ಪಾನಿಪುರಿ ಅಂದರೆ ಹಿಂಗಿರಬೇಕು. ನಾವು ಮಾಡಿರೋ ಪಾನಿಪುರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರು ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಪಾನಿಪುರಿ ತಿಂದಿದ್ರೇನಾ? ನಾವು ಮಾಡಿರೋ ತಿಂದ್ರೆ ಹೆಂಗೈತೆ ನೋಡ್ರಿ ಟೇಸ್ಟ್. ತಿನ್ರೋ